ಅವಳ ಕಣ್ಣೀರು ಯಾರಿಗೂ ಕಾಣಿಸ್ಲಿಲ್ಲ. ಮನೆಯೊಳಗೆ ಅವಳನ್ನ ಕೂಡ ಹಾಕಿದ್ರು. ಇಷ್ಟಪಟ್ಟಂತ ಹುಡುಗ ಊರು ಬಿಟ್ಟು ಬೇರೆ ಹೊರಟೋಗಿದ್ದ. ಅವಳ ಹೆಸರು ಶೋಭಾ. ಅವತ್ತು ಶನಿವಾರ ಸಂಜೆ 4:45 ಆಗಿತ್ತು. ಮಾಡಿ ಮೇಲೆ ಹೋದ್ಲು, ಬಟ್ಟೆ ಒಣಗಾಕಿದ್ಲು. ಅವರಮ್ಮ ಹೇಳಿದ್ರು, ಮಳೆ ಬರಂಗಿದ್ರೆ ಮಾತ್ರ ಎತ್ಕೊಂಬಾ, ಇಲ್ಲದ್ರೆ ಹಂಗೆ ಇರಲಿ ಅಂತ. ಇವಳು ಮಾಡಿ ಮೇಲೆ ಹೋದಳು. ಅಲ್ಲೇ ಇನ್ನೇನು ಮಳೆ ಬರೋ ಮುನ್ಸೂಚನೆ ಇತ್ತು, ಆದರೆ ಮಳೆ ಬರ್ತಿರ್ಲಿಲ್ಲ. ಅಲ್ಲೇ ಟೆರೇಸ್ ಮೇಲೆ ಹಂಗೆ ಕೂತಿದ್ಲು. ಅವರಮ್ಮ ಅಲ್ಲಿ ಮಾಡಿ ಮೇಲ್ಗಡೆ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಮಲ್ಲಿಗೆ ಹೂ ಗಿಡಗಳು ಹಾಕಿದ್ರು. ಆ ಗಿಡಗಳಿಗೆ ನೀರು ಹಾಕ್ತಾ ಜೊತೆಗೆ ಬಟನ್ ರೋಸ್ ಕೂಡ ಬಿಟ್ಟಿತ್ತು. ಆ ಸಣ್ಣ ಸಣ್ಣ ಮೊಗ್ಗುಗಳನ್ನೆಲ್ಲ ಕೀಳ್ತಿದ್ಲು, ನಾಳೆಗೆ ಮನೆ ಪೂಜೆಗೆ ಬೇಕಾಗತ್ತೆ ಅಂತ. ಆಗ ಸಡನ್ನಾಗಿ ಆ ರೋಸ್ ಹೂವನ್ನು ನೋಡಿದ ತಕ್ಷಣ ಒಂದು ತಿಂಗಳ ಹಿಂದೆ ನಡೆದಂಥ ಘಟನೆನ ನೆನೆಸ್ಕೊಳ್ತಾ ಅಳಕ್ಕೆ ಶುರು ಮಾಡಿದ್ಲು. ಕಾರಣ, ಈ ಹುಡುಗಿ ಶೋಭಾ 2 ವರ್ಷಗಳ ಕಾಲ ಅಮರ್ ಅನ್ನೋ ಒಂದು ಹುಡುಗನ್ನ ತುಂಬ ಪ್ರೀತಿಸ್ತಾ ಇದ್ಲು. ಅಮರು ಅಷ್ಟೇ ಇವಳನ್ನ ತುಂಬ ಇಷ್ಟಪಟ್ಟಿದ್ದ. ಅವ್ರ ಮನೆ ಹತ್ರ ಪಕ್ಕನೇ, ಅವ್ರ ಮನೆ ಪಕ್ಕದ ಕ್ರಾಸಿಂದ ಹೋಗಿ ಒಂದು 2-3 ಕಿಲೋಮೀಟ್ರ್ ಆಗತ್ತೆ ಅಷ್ಟೇ. ಅಲ್ಲಿ ಒಂದು ದೊಡ್ಡ ಹೋಟೆಲ್ ಇತ್ತು, ಗುರುಪ್ರಸಾದ್ ಅಂತ ಆ ಹೋಟೆಲ್ ಹೆಸರು. ಆ ಹೋಟೆಲ್ನ ಜನ ಕರೀತಿದ್ದೆ ಗುರುಪ್ರಸಾದ್ ಹೋಟೆಲ್, ಗುರುಪ್ರಸಾದ್ ಹೋಟೆಲ್ ಅಂತ. ಆ ಹೋಟೆಲಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಿದ್ದ ಈ ಅಮರ್. ಮೊದಲನೇ ಬಾರಿಗೆ ಆ ಹೋಟೆಲಿಗೆ ಹೋದಾಗ ಅವನ ಮೇಲೆ ಪ್ರೀತಿ ಆಯಿತು. ಆಮೇಲೆ ಕ್ರಮೇಣ ಆ ಪ್ರೀತಿ ವಿಚಾರ ಯಾರಿಗೂ ಗೊತ್ತಿರಲಿಲ್ಲ. ಕೊನೆಗೆ ಯಾವಾಗ ಶೋಭಾ ಅವರ ಅಣ್ಣನಿಗೆ ಇವಳು ವಿಚಾರವಾಗಿ ಅನುಮಾನ ಬಂತು, ಮನೆಗೆ ಬಂದು ದೊಡ್ಡ ಜಗಳ ಮಾಡ್ದ, ದೊಡ್ಡ ರಾದ ಅಂತ ಮಾಡ್ದ, ಆಗ ಅವಳು ಅವ್ರ ತಂದೆ ತಾಯಿ ಮುಂದೆ ಹೇಳಿದ್ಲು, ಅವನ್ನ ನಾನು ಪ್ರೀತಿಸ್ತಿದ್ದೀನಿ, ಮದುವೆ ಆದರೆ ಅವನ್ನೇ ಮದುವೆ ಆಗ್ತೀನಿ, ದಯವಿಟ್ಟು ಬೇರೆ ಹುಡುಗನ ತೊಗೊಂಬಂದು ನನಗೆ ಮದುವೆ ಮಾಡ್ತಕ್ಕಂಥದ್ದು ಆ ಯೋಚನೆ ಅಪ್ಪಿತಪ್ಪಿ ಕೂಡ ಮಾಡಬೇಡಿ, ನನಗೆ ಅಮರ ಅಂದರೆ ತುಂಬ ಪ್ರಾಣ ಅಂತ ತಂದೆ ತಾಯಿ ಮುಂದೆ ಧೈರ್ಯವಾಗಿ ಮಾತಾಡಿದ್ಲು. ಯಾವಾಗಾದರೆ ತನ್ನ ಮಗಳು ತನ್ನ ಮಾತಿಗೆ ಬೆಲೆ ಕೊಡದೆ ಅದು ನನ್ನ ಎದುರುಗಡೆನೆ ಹೀಗೆಲ್ಲ ಮಾತಾಡ್ತಿದ್ದಾಳೆ ಅಂತ ಇದನ್ನೆಲ್ಲ ಗ್ರಹಿಸಿದ್ರಲ್ಲ ಅವ್ರ ತಂದೆ, ಅವ್ರ ತಂದೆಗೆ ಕೋಪ ತಾಳಕ್ಕಾಗಲಿಲ್ಲ, ಕಪಾಳಕ್ಕೆ 4 ಬಾರಿಸಿದ್ರು. ಮುದ್ದು ಮಗಳು, ಆದರೆ ಅವಳು ಪ್ರೀತಿ ಪ್ರೇಮ ಅಂತ ಈ ಪ್ರೀತಿ ವಿಚಾರದಲ್ಲಿ ಬಿದ್ದಿರೋದು ಅವ್ರಿಗೆ ಖಂಡಿತ ಒಂಚೂರು ಕೂಡ ಇಷ್ಟ ಇರಲಿಲ್ಲ. ಕೊನೆಗೆ ಅವರೇನೇ ಹೇಳಿದ್ರು, ಇನ್ನೇನು ಯಾವ ಕಾಲೇಜ್ಗೂ ಹೋಗಲ್ಲ, ನಿನಗೇನು ಬೇಕು ಅಂದರೆ ಮನೆ ಒಳಗೆ ಅಷ್ಟೇ, ನಿನಗೇನು ಬೇಕು ಅಂದರೆ ಎಲ್ಲ ಮನೆಯೊಳಗೆ ಕಳಿಸ್ಕೊಡ್ತೀವಿ, ಯಾವುದೇ ಕಾರಣಕ್ಕೂ ನಿನ್ನ ಮನೆಯಿಂದ ಹೊರಗೆ ಬಿಡಲ್ಲ ಅಂತಲೇ ಅವಳನ್ನ ಮನೆ ಒಳಗೆ ಒಂದು ಜೈಲಲ್ಲಿ ಇದ್ದಂಗೆ ಆಗ್ತಿತ್ತು ಅವಳಿಗೆ. ಯಾವಾಗಾದರೆ ಈ ವಿಚಾರ ಅಮರ್ ಕಿವಿಗೆ ಬಿತ್ತು, ಅಮರ್ ಇವರ ತಂದೆ ತಾಯಿ ವಿರುದ್ಧ ಅಥವಾ ಇವ್ರ ಮನೆಯವ್ರ ವಿರುದ್ಧ ಏನೂ ಮಾತಾಡೋ ಹಾಗಿರಲಿಲ್ಲ. ಕಾರಣ, ಅಮಾಯಿಕ ಅವನು, ತುಂಬ ಬಡ ಹುಡುಗ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿಯಿಂದ ಬಂದಂಥವನು, ಹೋಟೆಲಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಿದ್ದು. ಈ ಶೋಭಾ ಪ್ರೀತಿ ಮಾಡ್ತಿರೋ ವಿಚಾರ ಗೊತ್ತಾಗಿ ಶೋಭಾ ಅವರ ಅಣ್ಣ, ಅವರ ತಂದೆ, ಇನ್ನೂ ಒಂದು 4-5 ಜನ ಅವ್ರ ಕಡೆಯವರೆಲ್ಲ ಹೋಗಿ ಹೋಟೆಲಲ್ಲಿ ಎಲ್ಲರ ಮುಂದೆನೇ ಇವನಿಗೆ ಹೊಡೆದು ಬಂದಿದ್ರು. ಹುಡುಗಿ ತಲೆ ಕೆಡಿಸಿದೆಯಾ ನೀನು, ಅದು ಇದ್ದು ಅಂತಲ್ಲ. ಪಾಪ ಅವನಿಗೆ ನಿಜವಾಗ್ಲೂ ಅವಳನ್ನು ಮದುವೆ ಆಗಿ ಜೀವನದಲ್ಲಿ ಸೆಟ್ಲ್ ಆಗಬೇಕು ಅಂತ ಆಸೆ ಇತ್ತು. ಕೊನೆಗೆ ಹೇಗೆ ಭಯ ಇಡಿಸಿದ್ರು ಅಂದರೆ ಸೌಮ್ಯ, ಆ ಶೋಭಾರ ತಂದೆ ತಾಯಿಗಳು, ಶೋಭಾ ಅವರ ತಂದೆ. ಅವರ ತಂದೆ ಬೇರೆ ಮಾಜಿ ಕಾರ್ಪೊರೇಟರ್ ಆಗಿದ್ದರು, ತುಂಬ ಪ್ರಭಾವಿ ವ್ಯಕ್ತಿಗಳವರು. ಕೊನೆಗೆ ಅವ್ರಿಗೆ ಭಯ ಬಿದ್ದು ಅವನೇ ಊರು ಬಿಟ್ಟು ಹೊರಟೋಗಿದ್ದ. ಈ ಹಳೆದನ್ನೆಲ್ಲ ನೆನೆಸ್ಕೊಂಡು ಶೋಭಾ ಅವತ್ತು ಮಾಡಿ ಮೇಲೆ ಒಬ್ಬಳೆ ಅಳ್ತಾ ಇದ್ಲು. ಅದೇ ಸಮಯಕ್ಕೆ ಬೇರೆ ಜೋರು ಮಳೆ ಶುರುವಾಯಿತು. ಆ ಮಳೆಯಲ್ಲೇ ಅವಳ ಕಣ್ಣೀರು ಯಾರಿಗೂ ಕಾಣಿಸ್ಲಿಲ್ಲ. ಮನೆಯೊಳಗೆ ಅವಳನ್ನ ಕೂಡ ಹಾಕಿದ್ರು. ಇಷ್ಟಪಟ್ಟಂಥ ಹುಡುಗ ಊರು ಬಿಟ್ಟು ಬೇರೆ ಹೊರಟೋಗಿದ್ದ. ಕೊನೆಗೆ ತಂದೆ ತಾಯಿ ಅವಳಿಗೆ ಇಷ್ಟ ಇಲ್ದಿದ್ರು ಬಲವಂತವಾಗಿ ಸಂದೀಪ್ ಅನ್ನೋ ಒಂದು ಹುಡುಗನ ಕೊಟ್ಟು ಮದುವೆ ಮಾಡಿಬಿಟ್ರು.